ಓಕೆ. ನಾವು ಅದೇ ರೀತಿ ಮತ್ತೆ ಒಂದು ರವಿಕುಮಾರ್ ಬಗ್ಗೆ ಇದು ಒಂದು ಡೈರಿ ಫಾರ್ಮಿಗೆ ಒಂದು ನಾಲೆಜ್ ತಗೋತಾಯಿದ್ದೀನಿ. ನಾನು ಒಂದು ಬಂಡವಾಳ ಹಾಕಬೇಕು, ಒಂದು 10 ಹಸ ತೊಗೊಂಡು ಸಾಕಿದರೆ ಎಷ್ಟು ಲೀಟ್ರ್ ಆಗ್ತಿರ್ಬೋದು, ಪ್ರಾಫಿಟ್ ಆ್ಯಂಡ್ ಲಾಸ್ ಬಗ್ಗೆ. ಸರ್ ನಮಸ್ತೆ. ಈಗ ನಾನು ಒಂದು 10 ಹಸ ಸಾಕೋಬೇಕು, ಏನೋ ಒಂದು ಲೋನ್ ಮಾಡೋ ಏನೋ ಒಂದು ತೊಗೊಂಡೆ. ಈಗ ಮಿನಿಮಮ್ಮು ನಾನೊಂದು 10 ಹಸ ಸಾಕಬೇಕು ಅಂತ ಇದ್ದೀನಿ ಸ್ಟಾರ್ಟಿಂಗಲ್ಲಿ. ಇದರಲ್ಲಿ ಒಂದು ಸ್ವಲ್ಪ ನಾನೊಂದು ಹೈ ಲೆವೆಲಲ್ಲಿ ಕಾರಿಗಿರಿ ತಗೊಂಡು ನೋಡ್ಬೇಕಾದ್ರೆ ಒಂದು ಹಸದಲ್ಲಿ ಮಾಡೋಕ್ಕಾಗಲ್ಲ. ಒಂದು 10 ಹಸ ನಿಮ್ಗೆ ಬಂದೆ ನಾನು ನಿಮ್ಮ ಹತ್ರ, ನೀವು ದೊಡ್ಡ ನಾಗಮಂಗಲ ಅಲ್ಲ, ಇದು ದೊಡ್ಡ ನಾಗಮಂಗಲಕ್ಕೆ ಬಂದೆ ಸರ್. ನಿಮ್ಮ ಹತ್ರ ನಿಮ್ಮದು ಮೆಂಬರ್ ಆದೆ ನಾನು. ಸರ್ 10 ಹಸ ಬೇಕು ಸರ್, ಪ್ರಾಪರ್ ಆಗಿರೋದು ಬೇಕಾದ್ರೆ ನಂಗೆ ಮೋಸ ಆದರೆ ವಾಪಸ್ ನಿಮ್ಮ ಮನೆಗೆ ತಂದು ಕೊಡ್ತೀನಿ. ಅಂದರೆ ಮಿನಿಮಮ್ಮು ನಾನು ದಿನಕ್ಕೊಂದು 100 ಲೀಟ್ರ್ ಹಾಲು ಕರಿಬೇಕು. ಈಗ 100 ಲೀಟ್ರ್ ಹಾಲು ಕರಿಯೋದು ಮತ್ತು 10 ಹಸಕ್ಕೆ ಎಷ್ಟು ಅಮೌಂಟ್ ಬೇಕಾಗ್ತದೆ ಸರ್? ಈಗ 10 ಹಸು ಕಟ್ಕೊಳ್ಳೋ ಬದಲು ಮೊದಲನೇದಾಗಿ ಸೆಲೆಕ್ಷನ್ 10 ಹಸ ಕಟ್ಟೋ ಜಾಗದಲ್ಲಿ 5 ಹಸ ಕಟ್ಕೊಳ್ಳಿ. ನೀವು 10 ಹಸಿನಲ್ಲಿ ಮಾಡೋ ಕೆಲಸನೂ ನಿಮಗೆ ಸಮಯ ಉಳಿತಾಯ ಆಗುತ್ತೆ, ಈ ಕಡೆ ತಿಂಡಿ ಉಳಿತಾಯ ಆಗುತ್ತೆ. ನೀವು ಏನು ಉಳಿತಾಯ ಮಾಡ್ತೀರಾ ಆದರೆ 2ರಷ್ಟು ಹಾಲು ಅದೇ 5 ಹಸುನಲ್ಲಿ ಹಾಲು ಕರಿಬೋದು. 5 ಹಸು 10 ಹಸು ಕರಿಯೋ ಹಾಲು 5 ಹಸುನಲ್ಲಿ ಕರಿಬೋದು. ಅದು ಮೊದಲನೇದಾಗಿ ಸೆಲೆಕ್ಷನ್ ಮೊದಲನೇದಾಗಿ. ಸರ್ ಬಂದೆ ನಾನು 5 ಹಸು ಒಳ್ಳೆ ಹಸುಗಳು ಬೇಕು. ದಿನಕ್ಕೆ 30ರಿಂದ 40 ಲೀಟ್ರ್, ಬೆಳಗ್ಗೆ 20 ಲೀಟ್ರ್, ಸಂಜೆ 20 ಲೀಟ್ರ್, ಹಂಗಂತ ಲೆಕ್ಕಕ್ಕೆ ಒಂದು 30 ಲೀಟ್ರ್ ಕೊಡ್ತೇವೆ. 5 ಹಸುಗೆ ನಾನು ತೊಗೋಬೇಕು. ಈಗ ದಿನಕ್ಕೆ ಒಂದು 150 ಲೀಟ್ರ್, ಓಕೆನಾ? ಬೆಳಗ್ಗೆ 20 ಅಂದರೆ ನಿಮಗೆ ಹೆಚ್ಚು ಕಮ್ಮಿ 5 ಹಸುಗೆ 100, ಬೆಳಗ್ಗೆ 100 ಲೀಟ್ರ್, ಸಂಜೆ 100 ಲೀಟ್ರ್, ಅಟ್ಲೀಸ್ಟ್ ಮಿನಿಮಮ್ ಅಂದರೆ ಒಂದು 89 ರೀಚ್ ಆಯಿತು. 5 ಹಸುಗೆ ಏನು ರೇಟ್ ಆಗುತ್ತೆ ಸರ್? ಇವತ್ತು 5 ಹಸುಗೆ ಒಂದು ಹಸುಗೊಂದು ಕೆಲವೊಂದು ಸಲ ನಮಗೆ ಕಮ್ಮಿಗೂ ಸಿಗ್ಬೋದು ಬೆಲೆಯಲ್ಲಿ, ಇಲ್ಲ ಇನ್ನೊಂದು ಕೆಲವೊಂದು ಸಲ ನಮಗೊಂದು 10 ಸಾವಿರ ಜಾಸ್ತಿನಾದರೂ ಆಗ್ಬೋದು. ಮಿನಿಮಮ್ 1,50,000ದಿಂದ 2 ಲಕ್ಷದ ಒಳಗಡೆ ಒಂದು ಹಸು ಸಿಗುತ್ತೆ ಸರ್. 1,50,000ರಿಂದ 2 ಲಕ್ಷ. ನಾನಂತೂ ಕಷ್ಟಪಟ್ಟು ಹುಡುಕ್ತೆ ಮಿನಿಮಮ್ 1.5 ಲಕ್ಷ ಸಿಗುತ್ತೆ. ಮಿನಿಮಮ್ 35-40 kg ಹಾಲು ಕೊಡುವ ಅಂತ ಹಸು ನಮಗೆ ಒಂದು 1.5ರಿಂದ 2 ಲಕ್ಷದ ಒಳಗಡೆ ಸಿಗುತ್ತೆ. 2 ಲಕ್ಷ ಒಳಗಡೆ ಸಿಗುತ್ತೆ. ಮಿನಿಮಮ್ ಹಸುಗೆ ಒಂದು 10 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಕೊಟ್ಟೆ. ಹೌದು, ಓಕೆನಾ? 10 ಲಕ್ಷ ಹಸುಗೆ ಕೊಟ್ಟೆ. ಮಿನಿಮಮ್ 10 ಲಕ್ಷ. ನಮಗೆ ಈ ಥರ ಒಂದು ಇದಕ್ಕೊಂದು ಶೆಡ್ಡಿಗೆಲ್ಲ ಒಂದು ಎಷ್ಟಾಗುತ್ತೆ ಸರ್? ಶೆಡ್ಡಿಗೆಲ್ಲ ನನಗೆ 4.5 ಲಕ್ಷ ಖರ್ಚಾಗಿದೆ. 4.5 ಲಕ್ಷ ಟೋಟಲ್ 14.5 ಲಕ್ಷ. ಹಾಲು ಕರಿಯೋ ಮಿಷಿನು, ಮ್ಯಾಟು ಗೀಟು ಎಲ್ಲ ಸೇರಿ ಎಲ್ಲ ಇನ್ಕ್ಲೂಡಿಂಗು? ಹೌದು ಸರ್. ಇಲ್ಲ, ನಾನು ಹಾಲು ಕರಿಯೋ ಯಂತ್ರ ನಾನು ಬೇರೆ ಸಪ್ರೇಟಾಗಿ ತಂದಿದ್ದು ಪ್ರೈವೇಟಲ್ಲಿ. ನನಗೆ ನಮ್ಮ ಡೈರಿ ಸಂಸ್ಥೆಯಿಂದ ನಮಗೆ ಕರ್ನಾಟಕ KMF ಡೈರಿಯಿಂದ ನಮಗೆ ಸಬ್ಸಿಡಿನಲ್ಲಿ ಮ್ಯಾಟ್ಗಳು ಸಿಕ್ತು. ಅದೇ ಪ್ರೈವೇಟಲ್ಲಿ ಇವತ್ತು ತೆಗಿಬೇಕು 2,700 ರೂಪಾಯಿ ಇದೆ. ನಮಗೆ ರೈತರಿಗೆ ನಮ್ಮ ಡೈರಿ ಅವರು ಬೊಮ್ಮಲವರು 1,200 ರೂಪಾಯಿ ಕೊಟ್ಟಿದ್ದಾರೆ. 1,200. ಓಕೆ ಸರ್. ಅದೇ ಈಗ ನಾನು ನೋಡಿದೆ ಎಲ್ಲೆಲ್ಲ ಒಂದು ತೊಗೊಂಡೆ ನಾನು, ಹೆಚ್ಚು ಕಮ್ಮಿ ಒಂದು ಕಡಿಮೆಗೆ ಹುಡುಕ್ತು ನಾನು. ಈಗ ಯಾಕಂದರೆ ಮ್ಯಾಟ್ ಇರ್ಬೋದು, ಎಲ್ಲಿರ್ಬೋದು, ಸೆಕೆಂಡ್ ಹ್ಯಾಂಡ್ ಅಂತಂದು ಒಂದು 15 ಲಕ್ಷ ರೂಪಾಯಿಗೆ ಒಂದು 5 ಹಸು ಕಟ್ತೆ, ಬೆಳಗ್ಗೆ 100 ಲೀಟ್ರು. ಈಗ ನಿಮಗೆ ಈ ಹಾಲು ಎಷ್ಟು ಕೊಡುತ್ತೆ ಪರ್ ಡೇ? 5 ಹಸು ಕಟ್ಟರೆ ಒಂದು ಎಷ್ಟು ಲೀಟ್ರ್ ಸಿಗ್ಬೋದು ಡೈಲಿ? ಒಂದು 200 ಲೀಟ್ರ್ ಕರಿಬೋದಾ ಪ್ರಾಪರ್? ಒಂದು ದಿನಕ್ಕೆ ಒಂದು 150ರಿಂದ 175 ಲೀಟ್ರ್ 5 ಹಸುವಿಂದ ಕರಿಬೋದು. ಈಗ 150 ಲೀಟ್ರ್ ಹಾಲು ಕರಿಯೋಕ್ಕೆ ನಮಗೆ ಎಷ್ಟು ಎಕ್ಸ್ಪೆಂಡಿಚರ್ ಬರುತ್ತೆ? ಎಲ್ಲ ಫುಡ್ಡು, ನಿಮಗೆ ಸೈಲೇಜು ಎಲ್ಲ ಅದ್ರ ಬಗ್ಗೆ ಎಕ್ಸ್ಪೆಂಡಿಚರ್ ಎಷ್ಟು ಬರುತ್ತೆ? ಸರಿ, 15 ಲಕ್ಷ ಇನ್ವೆಸ್ಟ್ಮೆಂಟ್ ಆಯ್ತು ನಂದು 150 ಲೀಟ್ರ್ ಹಾಲು. ಈಗ ಡೈರಿನಲ್ಲಿ ನಮಗೆ ಸಬ್ಸಿಡಿ ಎಲ್ಲ ಸೇರಿ 32 ರೂಪಾಯಿ ಸಿಗ್ತಾ ಇದೆ. 32 ಅಂದರೆ ಪರ್ ಡೇ ಬಂದು ನಿಮ್ಗೆ 7,000. 30 ರೂಪಾಯಿ ಅಂತಲೇ ಇರ್ತೀನಿ ಅದು ಫ್ಲಾಟ್ ಬರಲಿಲ್ಲ ಅಂದರೆ 3,000, 4,500 ಆಯಿತು. 4,500 ರೂಪಾಯಿ ಪರ್ ಡೇ ಬಂತು. ಖರ್ಚು ಇದರಲ್ಲಿ ಸರ್? ಖರ್ಚು ಒಂದು ಹಸುಗೆ ಒಂದು ಟೈಮ್ಗೆ 4 kg ಫೀಡು, ಹಸಿ ಮೇವು, ಸೈಲೇಜ್ ಎಲ್ಲ ಕಳೆದ್ರು ಒಂದು ಹಸುಗೆ ಒಂದು ದಿನಕ್ಕೆ ಬೆಳಗ್ಗೆ ಸಂಜೆ 2 ಸಹ ಟೈಮಿಂದ ಒಂದು ದಿನಕ್ಕೆ ಕಮ್ಮಿ ಒಂದು ಹಸುಗೆ ಒಂದು 500 ರೂಪಾಯಿ ಖರ್ಚು ಬರುತ್ತೆ. ಒಂದು ಹಸುಗೆ 500 ರೂಪಾಯಿ. 5 ಹಸುಗೆ 2,500. ಹೌದು, ನಮ್ಮ ಕೂಲಿನೂ ಸೇರಿ ಎಲ್ಲ ಕಳೆದು 1,000 ರೂಪಾಯಿ ಉಳಿತಾಯ ಆಗುತ್ತೆ. 1,000-1,500 ರೂಪಾಯಿ ಉಳಿತಾಯ ಆಗುತ್ತೆ. ಅದೇ ಈಗ 2,000 ಖರ್ಚಿದ್ರೆ 2,000 ರೂಪಾಯಿ ಉಳಿತಾಯ ಆಗುತ್ತೆ ಅಂತ. ಸಂಬಳ ಸೇರಿಸಿದ್ರೆ ಒಂದು 1,000 ರೂಪಾಯಿ ಉಳಿತಾಯ. 15 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಬರೀ 1,000 ರೂಪಾಯಿನೇ ಬರೋದು ಅಷ್ಟೇ ಸರ್. ಈಗ ಹಾಲ್ ರೇಟಲ್ಲಿ ಅಷ್ಟೇ ಬರೋದು. ಈಗ ಹಾಲ್ ರೇಟಲ್ಲಿ ಬರೋದು 1,000 ರೂಪಾಯಿ ಅಂದರೆ ತಿಂಗಳಿಗೆ 30,000. ಬೇರೆ ರಾಜ್ಯಗಳು ಹೋಲಿಸ್ಕೊಂಡ್ರೆ ಅಲ್ಲಿ 36, 38, 40 ರೂಪಾಯಿ ಇದೆ. ನಮ್ಮ ರಾಜ್ಯದಲ್ಲಿ 26 ರೂಪಾಯಿ ಇದೆ. ಜೊತೆಲಿ ಒಂದು 5 ರೂಪಾಯಿ ಸಬ್ಸಿಡಿ ಬರುತ್ತೆ. ಅದರಿಂದ 32 ರೂಪಾಯಿ ಇದೆ. ಅದೀಗ ನಾನೊಂದು 15 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಪ್ರಾಪರಾಗಿ ಮಾಡ್ತೀನಿ ಅಂದರೆ ಪರ್ ಡೇ 1,000 ರೂಪಾಯಿಗಂತೂ ಮೋಸ ಇಲ್ಲ. 1,000 ರೂಪಾಯಿ ಅಂತ ಲೇಬರ್ ಏನು ಇಲ್ಲ, ನಾವೇ ಸ್ವಂತವಾಗಿ ನಾವೇ ಓನ ಮಾಡ್ತೀವಿ ಅಂದ್ರೆ 1,000 ರೂಪಾಯಿ ಉಳಿತಾಯ. ಮತ್ತೆ ಕರಗಳೆಲ್ಲ ಒಳ್ಳೊಳ್ಳೆ ಕರಗಳು, ಒಳ್ಳೊಳ್ಳೆ ಸಮಯ ತಂದು ಕರ ಹಾಕ್ತಾರೆ. ಅದನ್ನ ಮಾರ್ಕೊಂಡ್ರೆ ಒಂದು 5 ಲಕ್ಷ ಬರುತ್ತೆ. 1 ಲಕ್ಷ ರೂಪಾಯಿ, 80,000 ರೂಪಾಯಿ ನಾವು ಮಾರ್ಕೋಬಹುದು ಫ್ಯೂಚರಲ್ಲಿ. ಅದು ಸೆಮೆನ್ ಮೇಲೆ ಡಿಪೆಂಡ್ ಆಗುತ್ತೆ. ಸೆಮೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಹತ್ರ ಇನ್ನೂ ಒಂದು ಹಲವಾರು ವಿಚಾರಗಳು ಬರ್ತಾಳೆ. ನಾನು ಯಾರಿಗೆ ಒಂದು ಹೊಸಗಳು ಬೇಕು ಅಂದರೆ ಪ್ರತಿಯೊಂದು ಪ್ರಾಪರ್ ಐಕಿಲ್ಲ. ಒಂದು ಗಿವ್ ಆ್ಯಂಡ್ ಟೇಕ್ ಪಾಲಿಸಿ. ಈಗ ನಾರ್ತ್ ಕರ್ನಾಟಕ ಆಯಿತು ಅಂದ್ರೆ ಅಲ್ಲಿಂದ ಇಲ್ಲಿಗೆ ಬೇಕಾದ್ರೆ ಇಲ್ಲಿ ಪರ್ಚೇಸ್ ಮಾಡ್ತಾರೆ, ಇಲ್ಲಿಂದ ಅಲ್ಲಿಗೆ ಬೇಕಾದ್ರೆ ಇವ್ರು ಫಾರಮಲ್ಲಿ ಪರ್ಚೇಸ್ ಮಾಡ್ತಾರೆ. ಈ ಥರ ಫಾರಮ್ಗಳನ್ನ ಒಂದು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಕರ್ನಾಟಕ ಪ್ರೋಗ್ರೆಸಿವ್ ಡೈರಿ ಫಾರ್ಮರ್ಸ್ ಅಸೋಸಿಯೇಷನ್ ರಿಜಿಸ್ಟ್ರೇಷನ್ ಸಾರು ಒಂದು ಮೆಂಬರ್ ಆಗಿದ್ದಾರೆ ಪ್ರಾಪರಾಗಿ. ಸರ್ ನಿಮ್ಮದು ಸಂಸ್ಥೆ ಬಗ್ಗೆ ಇನ್ನೇನಾದರೂ ಹೇಳೋ ವಿಶೇಷತೆ ಇದೆಯಾ ಸರ್? ಈ ಒಂದು ನಮ್ಮ ಸಂಸ್ಥೆ ಹೇಳಬೇಕು ಅಂತ ಹೇಳಿ, ಅಕಸ್ಮಾತ್ ನಿಮಗೆ ಫೀಡ್ ಬೇಕು ಅಂದರೆ ನಿಮ್ಮ ಹತ್ರನೇ ಬಂದರೆ ಕೊಡ್ತೀರಿ? ಇಲ್ಲೇ ಇಲ್ಲೇ ಕೊಡ್ತೀರಿ. ಸೆಮೆನ್ಸ್ ಬೇಕಾದ್ರೆ ಸೆಮೆನ್ಗಳು ಕೊಡ್ತೀವಿ, ಫೀಡು ಕೊಡ್ತೀವಿ. ಸೆಮೆನ್ಸ್ ಎಲ್ಲ ನೀವು ಹೊರಗಡೆ 2,500. ನಿಮ್ಮ ಸಂಸ್ಥೆಲೆಲ್ಲ ಏನು ರೇಟ್? 500 ರೂಪಾಯಿ ಕೊಡ್ತೀವಿ. 500 ರೂಪಾಯಿ ಪ್ರಾಪರ್ ಸೆಮೆನ್ಸ್, ಪ್ರಾಪರ್ ವಿತ್ ಗ್ಯಾರಂಟಿ ಸೆಮೆನ್. ಗ್ಯಾರಂಟಿ ಕೊಡ್ತೀವಿ ಸೆಮೆನ್ಗೆ ನಾವು. ಮತ್ತೆ ಫೀಡು ಕೊಡ್ತೀವಿ. ಒಂದ್ಸಲ ಬರಲಿಲ್ಲ ಅಂದರೆ ಅದು ರೈತರಿಗೆ ಗೊತ್ತಲ್ಲ, ಮುಂಚೆಲ್ಲ ಕೂಗಿದ್ರೆ ಅದು ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಅಲ್ವಾ? ಈ ಸಮಸ್ಯೆ ಹುಟ್ಟಾಕಿರೋದೇ ನಮ್ಮ ರೈತರಿಗೋಸ್ಕರ. ಈ ಸಮಸ್ಯೆ ಹುಟ್ಟಾಕಿರೋದೇ ನಮ್ಮಂಥ ರೈತರಿಗೋಸ್ಕರ. ಇದು ಏನು ಬೇಕು, ಮತ್ತು ಶೆಡ್ಡಿಗೆ ಏನು ಪ್ಲಾನಿಂಗ್ ಬೇಕು,
ಮತ್ತೆ ಇನ್ಶೂರೆನ್ಸ್ ಸಮೇತ ಸಾಲ ಕೊಡ್ತೀವಿ ಏನಾದ್ರು ಇದ್ರಲ್ಲಿ. ಕೊಡಿಸ್ತೀರಾ? ಖಂಡಿತವಾಗ್ಲೂ ಕೊಡಿಸ್ತೀವಿ, ಸಾಲನೂ ಖಂಡಿತವಾಗ್ಲೂ ಕೊಡಿಸ್ತೀವಿ. ವಿತ್ 2 ಲಕ್ಷ ರೂಪಾಯಿ ಇನ್ಶೂರೆನ್ಸು ಕೊಡ್ತೀವಿ ಒಂದು ರೈತನಿಗೆ. ಓಕೆ 2 ಲಕ್ಷ ರೂಪಾಯಿ ಇನ್ಶೂರೆನ್ಸು ಕ್ಲೈಮ್ ಆಗುತ್ತೆ. ಸೆಮೆನ್ನು ಕೊಡ್ತೀವಿ. ಅದೇ ಸೆಮೆನ್ ಹೊರಗಡೆ ತರಬೇಕು 2,500 ರೂಪಾಯಿ ಆಗುತ್ತೆ. ನಮ್ಮ ಹತ್ರ 500 ರೂಪಾಯಿ. ನಮ್ಮ ರೈತರು ಚೆನ್ನಾಗಾಗಲಿ, ರೈತರಿಗೋಸ್ಕರ ನಾವು ಎಲ್ಲ ಮಾಡ್ತಾ ಇರೋದು. ಅದಕ್ಕೋಸ್ಕರ ಈ ಸಂಸ್ಥೆ ಒಂದು ಹುಟ್ಟಾಕಿರೋದು ನಾವು. ಓಕೆ ಸಾಕು, ಒಂದು ಆಲ್ ದಿ ಬೆಸ್ಟ್ ಹೇಳ್ತಾರೆ. ಒಂದು ಗಾದೆ ಹೇಳ್ತಾರೆ, ಈಗ ಒಂದು 10 ಜನ ಕಳ್ಳರ ಜೊತೆ ಒಬ್ಬ ಬುದ್ಧಿವಂತ ಇದ್ರೆ ಅವನು ಕಳ್ಳ ಆಯ್ತಾರೆ. 10 ಜನ ಬುದ್ಧಿವಂತರ ಜೊತೆ ಇದ್ದರೆ 10 ಜನ ಬುದ್ಧಿವಂತ ಜೊತೆ ಒಬ್ಬನ ಕಳ್ಳ ಬಿಟ್ರೆ ಅವನು ಬುದ್ಧಿವಂತ ಆಯ್ತಾನೆ ಅಲ್ಲ ಸರ್? 10 ಜನ ಡೈರಿ ಫಾರ್ಮರ್ ಜೊತೆ ಬಿಟ್ರೆ ಅವ್ರಿಗೆ ನಿಮ್ಮ ನೋಡಿ, ನಮ್ಮ ರೈತರೆಲ್ಲ ಬಂದ ನಮ್ಮ ಸ್ನೇಹಿತರು, ಯುವ ರೈತರು. ಆ ಹುಡುಗ ಮನು ಅಂದ್ಬಿಟ್ಟು ನಮ್ಮ ಪಕ್ಕದವರು. ಆ ಹುಡುಗನ ಹತ್ರ ಒಂದು 20ರಿಂದ 22 ಹಸು ಇದೆ. 22 ಹಸು ಇದೆಯಾ? 22 ಹಸು ಇದೆ. 30 ಆಗಿದೆ. ಈಗ 30 ಹಸು ಇದೆ. ಮತ್ತೆ ಈಗ ನಮ್ಮ ಸ್ನೇಹಿತರು ಬಾಬು, ಇವರು ಚಿಕ್ಕನಾಗಮಂಗಲ ಬಾಬು ಅಂದ್ಬಿಟ್ಟು, ಇವ್ರ ಹತ್ರ ಒಂದು 10 ಹಸು ಇದೆ. ಅಮ್ಮ ಹೆಂಗಸು, ಅಮ್ಮ ಹತ್ರ ಒಂದು 5 ಹಸು ಇದೆ. 7 ಹಸು ಇದೆ. ಓಕೆ ಓಕೆ, ಇದರೆಲ್ಲ ನಮ್ಮ ರೈತರು ಸರ್. ಇವರೆಲ್ಲ ಎಲ್ಲ ಯುವ ರೈತರು. ನಿಮ್ದು ಎಲ್ಲ ಒಂದು ಸಂಘಟನೆ ಮಾಡಿ ಎಲ್ಲ ಒಂದು ರವೇಣ್ ಅವ್ರ ಹತ್ರನೇ ಒಂದು ಓರಿ ಅವ್ರ ಮನೇಲಿ ಹುಟ್ಟಿತ್ತೆ ತಗೊಂಡೋಗಿ ನಾವು ಸಾಕ್ತಾ ಇದ್ದೀರಿ. ಓಕೆ, ಸಾರ್ ಹತ್ರದ್ದು ಮಾತಾಡೋಣ ಒಂದು ಹಲವಾರು ವಿಚಾರಗಳ ಬಗ್ಗೆ ಬನ್ನಿ. ಆನಂದನಲ್ಲಿ ಬಯಸಿಂದ